ನಮಸ್ಕಾರ ವೀಕ್ಷಕರೇ, ಕೃಷಿ ಚಾನೆಲ್ಲಾದ ಟೆಕ್ಕಿನ್ ಅಗ್ರಿಕಲ್ಚರ್ ಚಾನೆಲ್ಗೆ ಸುಸ್ವಾಗತ. ನಿರಂತರ ಕೃಷಿ ಮಾಹಿತಿಗಾಗಿ ಟೆಕ್ಕಿನ್ ಅಗ್ರಿಕಲ್ಚರ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೃಷಿಯಲ್ಲಿ ಕೀಟನಾಶಕಗಳ ಬಳಕೆ ತುಂಬ ಇರುತ್ತೆ. ಬೆಳೆಗಳಿಗೆ ರೋಗಗಳು ಅಥವಾ ಕೀಟಗಳ ಹಾವಳಿ ಬಂದಾಗ ಕೀಟನಾಶಕ ಅಥವಾ ಕೀಟನಾಶಕಗಳನ್ನು ಬಳಕೆ ಮಾಡ್ತಾರೆ. ಇವು ರೋಗ ಅಥವಾ ಕೀಟಬಾಧೆಯನ್ನು ಕಡಿಮೆ ಮಾಡಿ ಉತ್ತಮ ಇಳುವರಿ ಬರಲು ಸಹಾಯ ಮಾಡುತ್ತೆ. ಆದರೆ ಕೀಟನಾಶಕಗಳ ಆಯ್ಕೆ ಮತ್ತು ಉಪಯೋಗಿಸುವುದರಲ್ಲಿ ಅನೇಕ ತಪ್ಪುಗಳನ್ನು ನಾವು ಮಾಡ್ತೀವಿ. ಇದರಿಂದ ರೈತರು ಆರ್ಥಿಕ ನಷ್ಟದಲ್ಲಿ ಸಿಲುಕ್ತಾರೆ. ಹಾಗಾಗಿ ನಾವು ಬೆಳೆಗಳಿಗೆ ಕೀಟನಾಶಕ ಬಳಕೆಯ ಕುರಿತು ಈ ಅಮೂಲ್ಯವಾದ ಸಲಹೆಗಳನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬೆಳೆಗಳಿಗೆ ಸಮಸ್ಯೆ ಬಂದಾಗ ನಾವು ಮೊದಲು ಅದಕ್ಕೆ ಕಾರಣವನ್ನು ಹುಡುಕಬೇಕು. ಯಾಕಂತ ಅಂದರೆ ಸಮಸ್ಯೆಯನ್ನು ಸರಿಯಾಗಿ ಗುರುತಿಸಿದ್ರೆ ಅರ್ಧ ಪರಿಹಾರ ಆದಾಗೆ. ಈ ಕರೆಕ್ಟ್ ಡಯಾಗ್ನೋಸಿಸ್ ಈಸ್ ದ 3/4 ಆಫ್ ದ ರೆಮಿಡಿ ಅನ್ನೋ ವಾಕ್ಯನ ನೀವೆಲ್ಲರೂ ಕೇಳೇ ಇರ್ತೀರಲ್ವಾ? ಬೆಳೆಗಳಿಗೆ ಬಂದಿರೋ ಸಮಸ್ಯೆಗೆ ಕಾರಣ ರೋಗನ, ಕೀಟನ, ಪೋಷಕಾಂಶದ ಕೊರತೆನ, ವಿಷತ್ವನ ಅಥವಾ ಪರಿಸರದ ವೈಪರೀತ್ಯನ ಎಂದು ಖಚಿತಪಡಿಸಿಕೊಳ್ಬೇಕು. ಇದು ಮೊದಲ ಹೆಜ್ಜೆ. ಇಲ್ಲಿ ತಪ್ಪಾದರೆ ನೀವು ಮುಂದೆ ಏನೇ ಸಿಂಪಡಣೆ ಮಾಡಿದ್ರೂ ಕೂಡ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಸರಿಯಾಗಿ ಸಮಸ್ಯೆಯನ್ನು ಗುರುತಿಸುವುದು ತುಂಬ ಮುಖ್ಯ ಆಗುತ್ತೆ. ಉದಾಹರಣೆಗೆ, ಟೊಮ್ಯಾಟೊ ಬೆಳೆಯಲ್ಲಿ ಕ್ಯಾಲ್ಶಿಯಂ ಕೊರತೆ ಮತ್ತು ಮೊದಲನೇ ಅಂಗಮಾರಿ ರೋಗದ ಲಕ್ಷಣಗಳು ಹಣ್ಣಿನ ಮೇಲೆ ಸುಮಾರು ಒಂದೇ ರೀತಿ ಕಾಣ್ತವೆ. ಆದರೆ ಇದರಲ್ಲಿ ಸಣ್ಣ ವ್ಯತ್ಯಾಸ ಇರುತ್ತೆ. ಈ ಚಿತ್ರದಲ್ಲಿ ತೋರಿಸಿರುವಂತೆ ಹಣ್ಣಿನ ಮೇಲೆ ಕೊಳತದ ಮಚ್ಚೆ ತೊಟ್ಟಿನ ಭಾಗದಲ್ಲಿ ಕಂಡುಬಂದರೆ ಅದು ಮೊದಲನೇ ಅಂಗಮಾರಿ ರೋಗ ಅಂತ ಹೇಳ್ಬೋದು, ಅಂದರೆ ಅರ್ಲಿ ಬ್ಲೈಟ್ ಡಿಸೀಸ್ ಅಂತ. ಆದರೆ ಇದೇ ತರಹದ ಮಚ್ಚೆ ಹಣ್ಣಿನ ಕೆಳತುದಿಯಲ್ಲಿ ಕಂಡುಬಂದರೆ ಅದು ಕ್ಯಾಲ್ಶಿಯಂ ಕೊರತೆ ಅಂತ ಹೇಳ್ಬೋದು. ಒಂದು ವೇಳೆ ಕ್ಯಾಲ್ಶಿಯಂ ಕೊರತೆ ಬಂದರೆ ನಾವು ಶಿಲೀಂದ್ರನಾಶಕ ಸ್ಪ್ರೇ ಮಾಡಿದ್ರೆ ಅದು ಯೂಸ್ ಆಗೋದಿಲ್ಲ. ಎರಡನೇ ಸಲಹೆ ಏನಂತಂದರೆ ಸರಿಯಾದ ಔಷಧಿಯ ಆಯ್ಕೆ. ಯಾಕಂದರೆ ತಲೆನೋವಿಗೆ ಹೊಟ್ಟೆ ನೋವಿನ ಔಷಧಿ ತಗೊಂಡ್ರೆ ಉಪಯೋಗ ಆಗೋದಿಲ್ಲ ಅಲ್ವಾ? ಬೆಳೆಗಳಿಗೆ ಶಿಲೀಂದ್ರ ರೋಗ ಬಂದರೆ ಶಿಲೀಂದ್ರನಾಶಕವನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅದೇ ರೀತಿ ಬ್ಯಾಕ್ಟೀರಿಯಾ ರೋಗ ಬಂದರೆ ಬ್ಯಾಕ್ಟೀರಿಯೋಸೈಡ್ ಅಥವಾ ಆಂಟಿಬಯೋಟಿಕನ್ನು ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಜಂತುಹುಳುಗಳ ಬಾಧೆ ಇದ್ದರೆ ನೆಮಟಿಸೈಡ್ ಅಂದರೆ ಜಂತುಹುಳು ನಾಶಕವನ್ನು ನಾವು ಸ್ಪ್ರೇ ಮಾಡಬೇಕು. ಕೀಟದ ಬಾಧೆ ಇದ್ದರೆ ಇನ್ಸೆಕ್ಟಿಸೈಡ್ ಅಂದರೆ ಕೀಟನಾಶಕವನ್ನು ಉಪಯೋಗಿಸಬೇಕು. ನುಸಿಯ ಬಾಧೆ ಇದ್ದರೆ ಅಕ್ಯಾರಿಸೈಡ್ ಅಂದರೆ ನುಸಿ ನಾಶಕವನ್ನು ಉಪಯೋಗಿಸಬೇಕಾಗುತ್ತೆ. ಹೀಗೆ ಸರಿಯಾದ ಔಷಧಿಯನ್ನು ಸ್ಪ್ರೇ ಮಾಡಿದ್ರೆ ಖಂಡಿತ ಸಮಸ್ಯೆ ದೂರ ಆಗುತ್ತೆ. ಹಾಗೆ ನೀವು ಅಂಗಡಿಯಿಂದ ಔಷಧಿ ಅಂದರೆ ಕೀಟನಾಶಕವನ್ನು ಕೊಳ್ಳುವಾಗ ಅದಕ್ಕೆ ನೀವು ತುಂಬ ಎಚ್ಚರವನ್ನು ವಹಿಸಬೇಕಾಗುತ್ತೆ. ಒಳ್ಳೆ ಕಂಪನಿ ಕೀಟನಾಶಕವನ್ನು ಮಾತ್ರ ನೀವು ತಗೊಳ್ಬೇಕು. ಆ ಕೀಟನಾಶಕ CIBRC ಅಂದರೆ ಸೆಂಟ್ರಲ್ ಇನ್ಸೆಕ್ಟಿಸೈಡ್ ಬೋರ್ಡ್ ಆ್ಯಂಡ್ ರಿಜಿಸ್ಟ್ರೇಷನ್ ಕಮಿಟಿಯಲ್ಲಿ ಅಪ್ರೂವ್ ಆಗಿರಬೇಕು. ಕೀಟನಾಶಕದ ಪ್ಯಾಕೆಟ್ ಮೇಲೆ CIBRC ರಿಜಿಸ್ಟ್ರೇಷನ್ ನಂಬರ್ ಇರಬೇಕು. ಆಗಿದ್ದರೆ ಮಾತ್ರ ನೀವು ಕೊಳ್ಳುವಂತಹ ಔಷಧಿಯ ಗುಣಮಟ್ಟ ಚೆನ್ನಾಗಿದೆ ಎಂದರ್ಥ. ನಂತರ ಕೊಳ್ಳುವ ಮೊದಲು ಎಕ್ಸ್ಪೈರಿ ಡೇಟನ್ನು ನಾವು ಚೆಕ್ ಮಾಡಬೇಕಾಗುತ್ತೆ. ರಿಜಿಸ್ಟರ್ ಆಗಿಲ್ಲದ ಕಂಪನಿಗಳ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಬೇಡಿ. ಇವುಗಳು ರೇಟ್ ಕಡಿಮೆ ಇದ್ರೂ ಕೂಡ ಆದರೆ ಎಫೆಕ್ಟಿವ್ ಆಗಿ ಇರೋದಿಲ್ಲ. ಆಮೇಲೆ ನೀವು ಯಾವುದೇ ಪೆಸ್ಟಿಸೈಡ್ ಯೂಸ್ ಮಾಡಬೇಕಾದರೂ ರೆಕಮೆಂಡೆಡ್ ಡೋಸೇಜ್ ಅಂದರೆ ಶಿಫಾರಸು ಮಾಡಲಾದಂತಹ ಪ್ರಮಾಣದಲ್ಲೇ ಯೂಸ್ ಮಾಡಬೇಕಾಗುತ್ತೆ. 1 ಲೀಟರ್ಗೆ ಎಷ್ಟು ML ಅಥವಾ ಗ್ರಾಮ್ ರೆಕಮೆಂಡೆಡ್ ಮಾಡಿರ್ತಾರೋ ಅಷ್ಟೇ ಯೂಸ್ ಮಾಡಬೇಕು. ಲೋ ಡೋಸೇಜ್ ಯೂಸ್ ಮಾಡಿದ್ರೆ ಹುಳುಗಳು ಅಥವಾ ರೋಗ ಹತೋಟಿಗೆ ಬರೋದಿಲ್ಲ. ಹೈ ಡೋಸೇಜ್ ಯೂಸ್ ಮಾಡಿದ್ರೆ ಕೀಟಗಳು ಬೇಗ ಸಾಯ್ತವೆ, ಆದರೆ ರೆಸಿಸ್ಟೆನ್ಸ್ ಪವರ್ ಡೆವಲಪ್ ಮಾಡಿಕೊಂಡು ಮತ್ತೆ ಮುಂದಿನ ಸೀಸನ್ನಲ್ಲಿ ಬರ್ತವೆ. ಆಗ ನೀವು ಏನು ಮಾಡಬೇಕು ಅಂತಂದರೆ ಮೊದಲು ಯೂಸ್ ಮಾಡಿದಂತಹ ಡೋಸೇಜ್ಗಿಂತ ಮತ್ತೆ ಜಾಸ್ತಿನೇ ಯೂಸ್ ಮಾಡಬೇಕಾಗುತ್ತೆ. ಹೀಗೆ ಹೈ ಡೋಸೇಜ್ ಯೂಸ್ ಮಾಡ್ತಾ ಇದ್ದರೆ ಕೀಟದ ಅಥವಾ ರೋಗದ ನಿರ್ವಹಣೆ ಸರಿಯಾಗಿ ಆಗಲ್ಲ ಮತ್ತು ಹಣನೂ ಕೂಡ ವೇಸ್ಟ್ ಆಗುತ್ತೆ. ಹಾಗೂ ಬೆಳೆಗಳಲ್ಲಿ ಪೆಸ್ಟಿಸೈಡ್ ಕೆಮಿಕಲ್ ಅಂಶ ಹಾಗೆ ಉಳಿದ್ಬಿಡುತ್ತೆ. ಅದನ್ನು ತಿಂದರೆ ದೇಹದ ಆರೋಗ್ಯದ ಮೇಲೆ ಪರಿಣಾಮನೂ ಕೂಡ ಬೀರುತ್ತೆ. ರೆಕಮೆಂಡೆಡ್ ಡೋಸ್ನ ಸುಮ್ಮನೆ ಡಿಸೈಡ್ ಮಾಡಿರೋದಿಲ್ಲ, ಹಲವಾರು ಸಂಶೋಧನೆಗಳನ್ನು ಮಾಡಿ ಡಿಸೈಡ್ ಮಾಡಿರ್ತಾರೆ. ಹಾಗಾಗಿ ಶಿಫಾರಸು ಮಾಡಿದ ಪ್ರಮಾಣದಲ್ಲೇ ಸಿಂಪಡಣೆ ಮಾಡಿ. ಒಂದು ಸ್ಪ್ರೇ ಆದಮೇಲೆ ಇನ್ನೊಂದು ಸ್ಪ್ರೇ ಮಾಡೋಕ್ಕೆ ಎಷ್ಟು ದಿನಗಳ ಗ್ಯಾಪ್ ಇರಬೇಕು ಅನ್ನೋದೇ ಇಂಟರ್ವಲ್ ಡೇಸ್. ಇದು ನಾವು ಯಾವ ತರಹದ ಕೀಟನಾಶಕವನ್ನು ಯಾವ ಬೆಳೆಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಔಷಧಿಗಳಿಗೆ ಇದು 7 ದಿನ ಇರುತ್ತೆ, ಅಂದರೆ ಮೊದಲನೇ ಸ್ಪ್ರೇ ಆದಮೇಲೆ ಎರಡನೇ ಸ್ಪ್ರೇಗೆ 7 ದಿನ ಗ್ಯಾಪ್ ಇರಬೇಕು ಅಂತ ಅರ್ಥ. ಹೀಗೆ 7, 15, 30 ದಿನಗಳವರೆಗೆ ಬೆಳೆಗಳು ಮತ್ತು ಕೀಟನಾಶಕಗಳ ಅನುಗುಣವಾಗಿ ಗ್ಯಾಪ್ ಇರಬೇಕು. ಅತಿ ಕಡಿಮೆ ಗ್ಯಾಪ್ನಲ್ಲಿ ಮತ್ತೆ ಪೆಸ್ಟಿಸೈಡ್ ಸ್ಪ್ರೇ ಮಾಡಿದರೆ ಹಣ ವ್ಯರ್ಥವಾಗುತ್ತೆ. ಗ್ಯಾಪ್ ಜಾಸ್ತಿ ಕೊಟ್ಟರೆ ಕೀಟ ಅಥವಾ ರೋಗದ ನಿರ್ವಹಣೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಶಿಫಾರಸು ಮಾಡಿದ ಗ್ಯಾಪ್ನಲ್ಲಿ ಸ್ಪ್ರೇ ಮಾಡಿ.
ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಸ್ಪ್ರೇ ಸಾಕಾಗುತ್ತೆ, ಆದರೆ ಇನ್ನೂ ಕೆಲವು ಸಂದರ್ಭಗಳಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಪ್ರೇ ಬೇಕಾಗ್ತವೆ. ಒಂದೇ ಔಷಧಿಯನ್ನು ಎರಡಕ್ಕಿಂತ ಹೆಚ್ಚು ಬಾರಿ ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡಬೇಡಿ. ಯಾಕಂದರೆ ಕೀಟಗಳು ಆ ಔಷಧಿಗೆ ರೆಸ್ಪಾನ್ಸ್ ಮಾಡಲ್ಲ, ರೆಸಿಸ್ಟೆನ್ಸ್ ಡೆವಲಪ್ ಆಗಿ ಇನ್ನೂ ಹೆಚ್ಚು ಬಾಧೆ ಉಂಟುಮಾಡ್ತವೆ. ಸ್ಪ್ರೇ ಮಾಡೋಕ್ಕೂ ಮುಂಚೆ ಸ್ಪ್ರೇ ಆದಮೇಲೆ ಸ್ಪ್ರೇ ಟ್ಯಾಂಕನ್ನು ಸರಿಯಾಗಿ ಕ್ಲೀನ್ ಮಾಡಬೇಕು. ಯಾಕಂತ ಅಂದರೆ ಒಂದು ಪೆಸ್ಟಿಸೈಡ್ ಇನ್ನೊಂದು ಪೆಸ್ಟಿಸೈಡ್ ಜೊತೆ ರಿಯಾಕ್ಷನ್ ಆಗಿ ಬೆಳೆಗಳಿಗೆ ಹಾನಿಯನ್ನು ಉಂಟುಮಾಡಬಹುದು. ಒಂದು ವೇಳೆ ಮೊದಲು ಸ್ಪ್ರೇ ಟ್ಯಾಂಕ್ನಲ್ಲಿ ವೀಡಿಸೈಡ್ ಅಂದರೆ ಕಳೆನಾಶಕವನ್ನು ಸ್ಪ್ರೇ ಮಾಡಿದರೆ ಅದನ್ನು ಸೋಪ್ ಹಾಕಿ 2-3 ಬಾರಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಿ. ಒಂದಕ್ಕಿಂತ ಹೆಚ್ಚು ಪೆಸ್ಟಿಸೈಡ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವಾಗ ತುಂಬ ಜಾಗರೂಕರಾಗಿರಬೇಕಾಗುತ್ತೆ. ಯಾಕಂತ ಅಂದರೆ ಕೆಲವೊಮ್ಮೆ ನೀವು ಮಿಕ್ಸ್ ಮಾಡುವಂತಹ ಔಷಧಿಗಳ ಮಧ್ಯೆ ಹೊಂದಾಣಿಕೆ ಇಲ್ಲದೇ ಇರಬಹುದು. ಇವುಗಳನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಅವುಗಳ ಎಫೆಕ್ಟಿವ್ನೆಸ್ ಹೋಗಿ ಅವು ಸರಿಯಾಗಿ ಕೆಲಸವನ್ನು ಮಾಡೋದಿಲ್ಲ. ಉದಾಹರಣೆಗೆ ಕಾಪರ್ ಆಕ್ಸಿಕ್ಲೋರೈಡ್ ಎಂಬ ಶಿಲೀಂದ್ರನಾಶಕದ ಜೊತೆ ಲಾರ್ವಿನ್ ಎಂಬ ಕೀಟನಾಶಕವನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಡಿ. ಯಾಕಂದರೆ ಇವುಗಳ ಮಧ್ಯೆ ಹೊಂದಾಣಿಕೆ ಇಲ್ಲ, ಹೀಗಾಗಿ ಇವುಗಳ ಪವರ್ ಕಡಿಮೆ ಆಗಿಬಿಡುತ್ತೆ. ಹೀಗೆ ಕೆಲವು ಕೀಟನಾಶಕಗಳು ಇವೆ, ಇವುಗಳ ಮೇಲೆ ನಾವು ಸಪ್ರೇಟಾಗಿ ವಿಡಿಯೋವನ್ನು ಮಾಡ್ತೀವಿ. ಸಿಂಪಡಣಾ ವಿಧಾನ ಸರಿಯಾಗಿದ್ದರೆ ಅದರ ಫಲಿತಾಂಶವೂ ಕೂಡ ಚೆನ್ನಾಗಿರುತ್ತೆ. ಸ್ಪ್ರೇ ಮಾಡುವಾಗ ಸಸ್ಯದ ಎಲ್ಲ ಭಾಗಗಳಿಗೆ ತಲುಪುವಂತೆ ಸ್ಪ್ರೇ ಮಾಡಬೇಕಾಗುತ್ತೆ. ಎಲೆಗಳ ಕೆಳಭಾಗ ಮತ್ತು ಮೇಲ್ಭಾಗ ಹೀಗೆ ಎಲ್ಲ ಕಡೆ ಸಿಂಪಡಣೆ ಮಾಡಿದರೆ ರೋಗ ಅಥವಾ ಕೀಟ ಯಶಸ್ವಿಯಾಗಿ ನಿರ್ವಹಣೆ ಆಗುತ್ತೆ. ಅಡಿಕೆಯಲ್ಲಿ ನುಸಿ ಕೀಟ, ಮೆಣಸಿನಕಾಯಿಯಲ್ಲಿ ಬೂದಿ ರೋಗ, ಹೀಗೆ ಅನೇಕ ರೋಗ ಕೀಟಗಳು ಎಲೆಗಳ ಕೆಳಭಾಗದಲ್ಲಿ ಹೆಚ್ಚಾಗಿ ಇರ್ತವೆ. ಹೀಗಾಗಿ ಎಲೆಗಳ ಕೆಳಭಾಗಕ್ಕೆ ಸಿಂಪಡಿಸಿದಾಗ ಮಾತ್ರ ಆ ಸ್ಪ್ರೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಕೆಲವು ವ್ಯಾಕ್ಸ್ ಇರುವಂತಹ ಬೆಳೆಗಳಿಗೆ ಅಂದರೆ ಬಾಳೆ, ಅರಿಶಿನ, ಪಪ್ಪಾಯ ಮುಂತಾದ ಬೆಳೆಗಳಿಗೆ ಸ್ಪ್ರೇ ಮಾಡುವಾಗ ಸ್ಟಿಕ್ಕಿಂಗ್ ಏಜೆಂಟ್ ಅಂದರೆ ಗಮ್ ಬಳಸಿದರೆ ಉತ್ತಮ. ಯಾಕಂತ ಅಂದರೆ ಸ್ಪ್ರೇ ಡ್ರಾಪ್ಲೆಟ್ ಎಲೆಗಳಿಂದ ಜಾರಿ ಹೋಗದ ಹಾಗೆ ಇದು ತಡೆಯುತ್ತೆ, ಹಾಗೂ ಆ ಔಷಧಿಯ ಎಫೆಕ್ಟಿವ್ನೆಸ್ ಕೂಡ ಹೆಚ್ಚಾಗುತ್ತೆ. ಮಳೆಗಾಲದಲ್ಲೂ ಕೂಡ ಸ್ಪ್ರೇ ಮಾಡುವಾಗ ಗಮ್ ಬಳಸಿದರೆ ಉತ್ತಮ, ಆದರೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬಳಸಿ. ಹೆಚ್ಚು ಪ್ರಮಾಣದ ಗಮ್ ಹಾಕಿ ಸ್ಪ್ರೇ ಮಾಡಿದರೆ ಎಲೆಗಳಲ್ಲಿನ ಓಪನಿಂಗ್ಸ್ ಬ್ಲ್ಯಾಕ್ ಆಗಿ ಸಸ್ಯದ ಉಸಿರಾಟಕ್ಕೆ ಸಮಸ್ಯೆ ಆಗಬಹುದು. ಸುಡು ಬಿಸಿಲಿನಲ್ಲಿ ಅಥವಾ ಮಧ್ಯಾಹ್ನದ ಸಮಯ ಸ್ಪ್ರೇ ಮಾಡಬೇಡಿ. ಬೆಳಗಿನ ಸಮಯ ಅಥವಾ ಸಂಜೆ ಸಮಯದಲ್ಲಿ ಸ್ಪ್ರೇ ಮಾಡಿದರೆ ಉತ್ತಮ, ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಮಳೆಗಾಲದಲ್ಲಿ ಸ್ಪ್ರೇ ಮಾಡುವಾಗ ಕೆಲವು ಜಾಗ್ರತೆಗಳನ್ನು ವಹಿಸಬೇಕಾಗುತ್ತೆ. ಗಮ್ ಹಾಕಿ ಸ್ಪ್ರೇ ಮಾಡಬೇಕಾಗುತ್ತೆ. ಮಳೆ ಬರುತ್ತಿರುವಾಗ ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡಬಾರ್ದು. ಸ್ಪ್ರೇ ಮಾಡಿದ ಕನಿಷ್ಠ 4-5 ಗಂಟೆಗಳ ಕಾಲ ಬಿಸಿಲಿರಬೇಕು. ಸ್ಪ್ರೇ ಮಾಡಿದ 1-2 ಗಂಟೆಗಳೊಳಗೆ ಮಳೆ ಬಂದರೆ ಸ್ಪ್ರೇ ಮಾಡಿದ್ದು ವ್ಯರ್ಥವಾಗ್ಬಿಡುತ್ತೆ. ಎಲ್ಲ ಪೆಸ್ಟಿಸೈಡ್ಗೂ ಅದರದೇ ಆದಂತಹ ವೇಟಿಂಗ್ ಪೀರಿಯಡ್ ಇರುತ್ತೆ. ವೇಟಿಂಗ್ ಪೀರಿಯಡ್ ಪೆಸ್ಟಿಸೈಡ್ ಸ್ಪ್ರೇ ಮಾಡಿದ ನಂತರ ಆ ಬೆಳೆಯನ್ನು ಎಷ್ಟು ದಿನ ಆದಮೇಲೆ ಕಟಾವು ಮಾಡಬೇಕು ಎಂದು ಸೂಚಿಸುತ್ತೆ. ಇದು ಆ ಸ್ಪ್ರೇ ಮಾಡಿದ ಪೆಸ್ಟಿಸೈಡ್ ಎಷ್ಟು ದಿನ ಬೆಳೆಯ ಮೇಲೆ ಇರುತ್ತೆ ಅನ್ನೋದರ ಬೇಸಿಸ್ ಮೇಲೆ ವೇಟಿಂಗ್ ಪೀರಿಯಡನ್ನು ಡಿಸೈಡ್ ಮಾಡ್ತಾರೆ. ಒಂದು ಸ್ಪ್ರೇ ಮಾಡಿ ಬೇಗನೆ ಕಟಾವು ಮಾಡಿದ್ರೆ ಆ ಕಾಳುಗಳು ಅಥವಾ ಹಣ್ಣಿನಲ್ಲಿ ಪೆಸ್ಟಿಸೈಡ್ ಲೋಡ್ ಜಾಸ್ತಿ ಇರುತ್ತೆ. ಇದರಿಂದ ಮನುಷ್ಯನ ಆರೋಗ್ಯದ ಮೇಲೆ ಅನೇಕ ದುಷ್ಪರಿಣಾಮಗಳು ಉಂಟಾಗ್ತವೆ. ಹಾಗಾಗಿ ವೇಟಿಂಗ್ ಪೀರಿಯಡ್ ಆದ ಮೇಲೇ ಹಾರ್ವೆಸ್ಟ್ ಮಾಡಿ. ಯಾವ ಯಾವ ಕೆಮಿಕಲ್ಗೆ ಎಷ್ಟು ವೇಟಿಂಗ್ ಪೀರಿಯಡ್ ಅಂತ ಸಪ್ರೇಟಾಗಿ ವಿಡಿಯೋವನ್ನು ಮಾಡ್ತೀವಿ. ಬೆಳೆಯು ಕಟಾವಿಗೆ ಬಂದಾಗ ಸ್ಪ್ರೇ ಮಾಡಬೇಡಿ, ಇದರಿಂದ ಹಣ ಮತ್ತು ಆರೋಗ್ಯ ಎರಡೂ ಕೂಡ ನಷ್ಟ ಆಗುತ್ತೆ. ಅನಾವಶ್ಯಕವಾಗಿ ಕೀಟನಾಶಕಗಳನ್ನು ಸಿಂಪಡಣೆ ಮಾಡುವುದರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಟೆಕ್ ಇನ್ ಅಗ್ರಿಕಲ್ಚರ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶೇರ್ ದ ವಿಡಿಯೋ, ಶೇರ್ ದ ನಾಲೆಡ್ಜ್. ಧನ್ಯವಾದಗಳು.